ಚಾನಲ್ಗೆ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಹಾಗೆ ಕಾಕನಕೋಟೆ ಕಬಿನಿ ಸಫಾರಿಗೂ ಸ್ವಾಗತ. ಈ ರಸ್ತೆಯ ಬಗ್ಗೆ ಎಲ್ಲರೂ ಕೇಳಿರ್ತೀರಿ. ಹಳೆಯ ಮೈಸೂರು ಮಾನಂದವಾಡಿ ರಸ್ತೆ. MM ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಒಂದು ಉಡಾ ರಸ್ತೆ ದಾಟ್ತಾ ಇತ್ತು. ನಮ್ಮ ಡ್ರೈವರ್ ಆದ ಬೋಗಿಯವರು ದೂರದಿಂದನೇ ನೋಡಿ ಗಾಡಿನ ಸೇಫ್ ಡಿಸ್ಟೆನ್ಸಲ್ಲೇ ನಿಲ್ಲಿಸಿದ್ರು. ಉಡಾ ರಸ್ತೆ ದಾಟಿದ ಮೇಲೆ ನಾವು ಹಾಗೆ ಮುಂದಕ್ಕೆ ಹೋದೋ. ಇದು ಪಬ್ಲಿಕ್ ವೆಹಿಕಲ್ಗಳಿಗೆ ಓಡಾಡೋಕ್ಕಿರುವಂಥ ಹೊಸ MM ರೋಡ್. ನಾವಲ್ಲಿ ತಲುಪಿದ ತಕ್ಷಣ ಎದುರುಗಡೆ ಒಂದು ಹೆಣ್ಣಾನೆ ನಿಂತಿರೋದನ್ನು ನೋಡಿದ್ವಿ. ಆನೆ ನಮ್ಮ ವಾಹನವನ್ನು ನೋಡಿದ್ದಕ್ಕೋ ಏನೋ ಗೊತ್ತಿಲ್ಲ, ಒಮ್ಮೆ ಮೂಕ್ ಚಾರ್ಜ್ ಅಂತೂ ಮಾಡಿತು. ಮತ್ತು ಅದರ ದಾರಿ ಕಾಣಿಸ್ತಾ ಕೂಡಲೇ ಅದರ ಪಾಡ್ಗದು ಹೋಯಿತು. ಆನೆ ಹಾಗೆ ಕಾಡೊಳಗೆ ಹೋಗ್ತು. ನಾವು ಮುಂದೆ ನಮ್ಮ ಕಾಡಿನ ದಾರಿಯನ್ನು ಅರಸಿ ಹೋಗ್ತಾ ಇದ್ದೀವಿ. ಮುಂದೆ ಸ್ವಲ್ಪ ದೂರದಲ್ಲಿ ವೈಲ್ಡ್ಡಾಗ್ಸ್, ಸೀಳ್ನಾಯಿಗಳಂತ ಏನು ಹೇಳ್ತಾರೆ, ಅದು ದೂರದಲ್ಲಿ ಆಟಾಡ್ತಾ ಇತ್ತು. ಆಟಾಡ್ತಿದ್ದ ವೈಲ್ಡ್ಡಾಗ್ಗಳು ಇದ್ದಕ್ಕಿದ್ದಂತೆ ದೂರದಲ್ಲಿ ಒಂದು ಜಿಂಕೆ ಗುಂಪು ನೋಡಿ ಅದರ ಮೇಲೆ ಬೇಟೆಗಾಗಿ ಆ ಜಿಂಕೆ ಇದ್ದ ಕಡೆಗೆ ಓಡೋಗ್ತು. ನಾವು ಅದನ್ನೇ ಫಾಲೋ ಮಾಡ್ತಾ ಹೋದ್ವಿ.
ಬೇಟೆ ಮಿಸ್ ಆಯಿತು. ಬೇಟೆ ಮಿಸ್ ಆದ ನಂತರ ಅದು ಸಾರ್ವಜನಿಕರಿಗೆ ಪ್ರವೇಶ ಇರುವಂಥ ಹೊಸ MM ರೋಡನ್ನು ದಾಟಿತು. ಅಲ್ಲಿ ಬೇರೆ ಯಾವುದೋ ಪ್ರಾಣಿ ಅಥವಾ ಇವೇ ಇರಬಹುದು, ಕಿಲ್ ಮಾಡಿದ್ದಂಥ ಜಿಂಕೆಯ ಅವಶೇಷಗಳು ಏನು ಮಾಂಸಗಳ ಮಿಕ್ಕಿದ್ದಿತ್ತು ಅದೇ ತಿಂತಾಯಿತ್ತು. ಸಾಕಷ್ಟು ನಮ್ಮ ವಾಹನ ಮುಂದೆ ಸಾಗ್ತಾ ಒಂದು ಜಿಂಕೆಯ ಗುಂಪು, ಸ್ಪಾಟೆಡ್ ಡೀರ್ಸ್. ಅಲ್ಲಿಂದ ಸ್ವಲ್ಪ ಮುಂದೆ ಹೋದ ನಂತರ ಒಂದು ಲಂಗೂರು ರಸ್ತೆ ದಾಟೋದು ಸಿಕ್ತು. ಅಲ್ಲೇ ಪಕ್ಕದಲ್ಲಿ 2 ಆನೆಗಳು ಅವುಗಳ ಪಾಡ್ಗವು ಹಸಿರು ಹುಲ್ಲನ್ನು ಮೇಯ್ತಾ ಕಾಡಿನೊಳಗೆ ಸಾಗ್ತಾ ಇತ್ತು. ಪಕ್ಕದಲ್ಲೇ ಒಂದು ಕಾಡೆಮ್ಮೆ ಗುಂಪು ಕೂಡ ಇತ್ತು. ಕಾಡೆಮ್ಮೆಗಳು ನೀರು ಕುಡಿತಾ ಇದ್ದು ರಸ್ತೆ ದಾಟಲು ಅಲೌ ಮಾಡಿ ನಾವು ಸ್ವಲ್ಪ ಹೊತ್ತು ವಾಹನನ ನಿಲ್ಲಿಸ್ಕೊಂಡಿದ್ದು. ಕಾಡೆಮ್ಮೆಗಳು ರಸ್ತೆ ದಾಟಿದ ಮೇಲೆ ನಾವು ಮುಂದೆ ಸಾಗ್ತಾ ಇದ್ದೋ ಅಷ್ಟರಲ್ಲಿ ಸಫಾರಿ ಸಮಯನೂ ಮುಗಿದೋಗಿತ್ತು. ಈ ಸಫಾರಿ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.